ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಐ ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಹಾಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಹೆಸರು ಹರ್ಷಿತಾ. ಹಾಗೆ ನಾನು ಕನ್ನಡ ವ್ಲಾಗ್ಸ್ನ ಮಾಡ್ತೀನಿ. ಆ್ಯಂಡ್ ನನ್ನ ಚಾನಲ್ ನೇಮ್ ಬಂದು ಹರ್ಷಿ ಕನ್ನಡ ವ್ಲಾಗ್. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಷನ್ ನಿಮಗೆ ನನ್ನ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ಸಿಗುತ್ತೆ. ಹಾಗೆಯೇ ಇವತ್ತು ನಾನು ನಿಮ್ಮ ಜೊತೆ ಒಂದು ಹೊಸ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಇವರು ನಮ್ಮಮ್ಮ. ಹಾಗೆ ಇವತ್ತಿನ ವ್ಲಾಗ್ ಬಂದು ನನ್ನ ಅಕ್ಕನ ಮಗಳದ್ದು ಆಫ್ ಸ್ಯಾರಿ ಸೆರೆಮನಿ ಫಂಕ್ಷನ್ದು. ಇವ್ ಅಕ್ಕ ಅಂದರೆ ನನಗೆ ನನ್ನ ಕಸಿನ್ ಅಕ್ಕ ಇದ್ದಾರೆ, ಅವರೇ ನನಗೆ ಸ್ವಂತ ಅಕ್ಕ ಥರ. ಹಾಗೆಯೇ ಅವಳದು ಆಫ್ ಸ್ಯಾರಿ ಸೆರೆಮನಿ ಫಂಕ್ಷನ್ ನಾವು ಮನೇಲೇ ಸಿಂಪಲಾಗಿ ಸೆಲೆಬ್ರೇಷನ್ಸ್ನ ಮಾಡಿದ್ವಿ. ಇವರು ನನ್ನ ದೊಡ್ಡಕ್ಕ ಅಂದರೆ ನೀವು ನನ್ನ ಗೃಹ ಪ್ರವೇಶದೊಂದು ರೀಸೆಂಟಾಗಿ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ನಲ್ಲ ಆ ಟೈಮಲ್ಲಿ ತೋರಿಸಿದೆ ಅನ್ಕೊತೀನಿ. ಹಾಗೆ ಇವರೆಲ್ಲ ನಮ್ಮ ರಿಲೇಷನ್ಸು, ಹಾಗೆ ಎಲ್ಲರೂ ಕೂಡ ಬಂದಿದ್ದರು. ತುಂಬ ಚೆನ್ನಾಗಾಯಿತು ಫಂಕ್ಷನ್ ಕೂಡ. ಹಾಗೆಯೇ ನನ್ನ ಅಕ್ಕನ ಮಗಳಿಗೆ ಮೇಕ್ ಓವರ್ ಮಾಡಿದ್ದು ನನ್ನ ಫ್ರೆಂಡ್ಸ್ ಮೇಕ್ ಓವರ್ ಬೈ ಶುಭ, ಹಾಗೆ ಸ್ಟೈಲಿಸ್ಟ್ ಬೈ ಅಮ್ಮು ಅಂತ ಹೇಳಿ ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು, ತುಂಬಾ ರೀಸನಬಲಾಗಿ ಬೆಸ್ಟಾಗಿ ಮಾಡಿಕೊಡ್ತಾರೆ. ನಿಮಗೆ ಯಾವ ಥರ ಬೇಕು ಆ ಥರ ನಿಮ್ಮ ಒಂದು ಡಿಸಿಷನ್ ಮೇಲೆ ಅವರು ಎಲ್ಲ ಥರನೂ ಮೇಕಪ್ನ ಮಾಡಿಕೊಡ್ತಾರೆ. ಹಾಗೆಯೇ ಇನ್ನೊಂದು ಹೇಳಬೇಕು ಅಂದರೆ ತುಂಬ ಫ್ರೆಂಡ್ಲಿ ಆಗಿರ್ತಾರೆ ಎಲ್ಲರ ಜೊತೆನೂ. ಸೊ ನನಗಂದ್ರೆ ತುಂಬಾ ಖುಷಿ ಆಯಿತು. ಒನ್ಸ್ ಅಗೇನ್ ಥ್ಯಾಂಕ್ ಯು ಸೋ ಮಚ್ ಶುಭ ಆ್ಯಂಡ್ ಅಮೂಲ್ಯ. ಹಾಗೆ ನನ್ನ ಅಕ್ಕಂದಿರು ಫುಲ್ಲು ಎಲ್ಲರೂ ನಿಂತ್ಕೊಂಡು ಒಂದು ಫೋಟೋಸ್ನ ತೆಗೆಸ್ಕೊತಾ ಇದ್ವಿ. ಇವರು ನನ್ನ ಅಕ್ಕನ ಮಗಳು. ಹಾಗೆ ಅಲ್ಲೊಂದಷ್ಟು ಕನ್ವರ್ಸೇಷನ್ ನಡೀತಾ ಇತ್ತು. ಈಗ ರಿಲೇಟಿವ್ಸ್ ಬಂದಮೇಲೆ ಅದೆಲ್ಲ ಕಾಮನ್ ಕನ್ವರ್ಸೇಷನ್ ಎಲ್ಲ ಪಾಸ್ ಆಗ. ಹಾಗೆಯೇ ನಾನು ಕೂಡ ಕೆಲವೊಂದು ಫೋಟೋಸ್ನೆಲ್ಲ ತೆಗೆಸ್ಕೊತಾ ಇದ್ದೆ. ಸುಮ್ಮನೆ ಹಾಗೆ ನಿಂತ್ಕೊಂಡಿದ್ದೆ, ಅವಳು ಕೂಡ ನನ್ನ ಜೊತೆ ಫೋಟೋ ತೆಗೆಸ್ಕೊತಾ ಇದ್ಲು, ನನ್ನ ಅಕ್ಕನ ಮಗಳು. ಆಮೇಲೆ ಎಲ್ಲರೂ ಎಲ್ಲ ಅಕ್ಕಂದಿರೋ ಜೊತೆಗೆ ಬಂದು ಫೋಟೋನ ತೆಗೆಸ್ಕೊಂಡ್ರು. ಅವರು ಫೋಟೋಗ್ರಾಫರ್ ಹೇಳಿದ್ರು ಅಂತ. ಅದೇನೋ ಮಾಡೋಕ್ಕೋಗಿ ಅದಿನ್ನೇನೋ ಆಯಿತು, ಬಟ್ ತುಂಬಾ ಚೆನ್ನಾಗಾಯಿತು ಫಂಕ್ಷನ್ ಮಾತ್ರ. ಹಾಗೆಯೇ ರಕ್ಷಾಬಂಧನ ದಿನ ನಮ್ಮ ಮಾಮಂದಿರು ಇಬ್ಬರು ಕೂಡ ಸಿಕ್ಕಿರಲಿಲ್ಲ ಅಂತ ಹೇಳಿಬಿಟ್ಟು ನಮ್ಮಮ್ಮ ಮತ್ತು ದೊಡ್ಡಮ್ಮಂದಿರು ಅಂದರೆ ಮೂರು ಜನ ಅಕ್ಕ ತಂಗಿರು ಫುಲ್ಲು ಸೇರ್ಕೊಂಡು ಇವತ್ತು ಅವ್ರಿಗೆ ರಾಖಿನ ಕಟ್ಟಿದ್ರು. ಈ ಥರ ಏನಾದರೂ ಇದ್ದಾಗೆ ಸಿಗೋದು, ಇಲ್ಲಾಂದರೆ ಗೌರಿ ಹಬ್ಬ ಟೈಮಲ್ಲಿ ಬಾಗಿನ ಕೊಡೋ ಟೈಮಲ್ಲಿ ಸಿಗ್ತಾರೆ, ಇಲ್ಲಾಂದರೆ ಅವ್ರ ಮಧ್ಯದಲ್ಲಿ ಸಿಗೋದೇ ಇಲ್ಲ, ಅವ್ರದೇ ಆದ ಒಂದು ವರ್ಕಲ್ಲಿ ಬ್ಯುಸಿ ಆಗಿಬಿಟ್ಟಿರ್ತಾರೆ. ಇವತ್ತು ಹೇಗಿದ್ರು ಎಲ್ಲರೂ ಇದ್ದಾರಲ್ಲ ಅಂತ ಹೇಳಿಬಿಟ್ಟು ಮೂರು ಜನ ದೊಡ್ಡಮ್ಮ ಹಾಗೆ ಅಮ್ಮಂದಿರೆಲ್ಲ ಕಟ್ತಾ ಇದ್ರು ರಾಖಿನ. ಒಳಗಡೆ ಅವರೆಲ್ಲ ರಾಖಿ ಕಟ್ತಿದ್ರೆ ನಾನು ನನ್ನ ತಮ್ಮ ಹಾಗೆ ನನ್ನ ಅಕ್ಕನ ಮಗಳು ಕುತ್ಕೊಂಡೆಲ್ಲ ಮಾತಾಡ್ತಾ ಇದ್ವಿ. ಹಾಗೆಯೇ ಇನ್ನು ನಮ್ಮ ಅಣ್ಣಂಗೂ ಕೂಡ ರಾಖಿನ ಯಾರು ಕಟ್ಟಿರಲಿಲ್ಲ. ರಾಖಿ ಕಟ್ಟೋ ಟೈಮಲ್ಲಿ ಅಣ್ಣ ಇರಲಿಲ್ಲ. ಹಾಗೆ ನಮ್ಮ ದೊಡ್ಡಕ್ಕ ಕೂಡ ಊರಲ್ಲಿದ್ದಾಳೆ, ಅವರು ಕೂಡ ಫಂಕ್ಷನಿಗೆ ಬಂದಿದ್ರು ಅಂತೇಳಿ ಎಲ್ಲರೂ ಸೇರಿಕೊಂಡು ರಾಖಿನ ಕಟ್ತಿದ್ದೀನಿ. ಹಾಗೆ ನಾನು ಕೂಡ ರಾಖಿನ ಕಟ್ತಿದ್ದೀನಿ. ಅವತ್ತು ಅಣ್ಣ ಇರಲಿಲ್ಲ, ನನ್ನ ತಮ್ಮಂಗೆ ಮಾತ್ರ ಕಟ್ಟಿದ್ದು. ಇನ್ನೊಬ್ಬ ಅಣ್ಣ ಮಿಸ್ ಆಗಿದ್ದಾನೆ, ಅವನು ಕೂಡ ಬಂದಿಲ್ಲ. ಇನ್ನು ಹಬ್ಬ ಟೆಂಕ ಟೈಮ್ ಇದೆಯಲ್ಲ ಅಂತೇಳಿ ಆವಾಗ ಕಟ್ಟಿದ್ರೆ ಆಯಿತು ಅಂತೇಳಿ ಸುಮ್ಮನೆ ಆದ್ವಿ. ಅವ್ರು ಬರಬೇಕಾಗಿತ್ತು, ಸ್ವಲ್ಪ ಏನೋ ಕೆಲಸ ಆಯಿತು ಅಂತ ಬರಲಿಲ್ಲ.
ಹಾಗೆಯೇ ಏನೋ ಫಂಕ್ಷನ್ ಎಲ್ಲ ಆದಮೇಲೆ ಲಾಸ್ಟಿಗೆ ಓಕ್ಲಿ ನೀರು ಅಂತ ಹೇಳಿ ಮಾಡಿ ತೆಗಿತಾರೆ, ಯಾಕಂದರೆ ದೃಷ್ಟಿ ಏನಾದರೂ ಆಗಿರುತ್ತೆ ಅಂತ ಹೇಳಿ. ಆ ಟೈಮಲ್ಲಿ ಫೋಟೋಸ್ ತೆಗಿತಾ ಇದ್ರು, ಹಾಗೆ ನಾನು ಕೂಡ ಒಂದು ವಿಡಿಯೋನ ಮಾಡಿಕೊಂಡೆ. ಈ ವಿಡಿಯೋಸ್ ಎಲ್ಲ ಮಾಡಿಕೊಟ್ಟಿದ್ದು ನನ್ನ ಅಕ್ಕನ ಮಕ್ಕಳು, ನನಗಂದರು ಅದೊಂದು ಟೆನ್ಷನ್ ಇರಲಿಲ್ಲ ಅವ್ರು ಮಾಡಿಕೊಡೋದ್ರಿಂದ. ಹಾಗೆಯೇ ಲಾಸ್ಟಲ್ಲಿ ಎಲ್ಲರೂ ಕುತ್ಕೊಂಡು ಮೀಟಿಂಗ್ ಮಾಡ್ತಾಯಿದ್ವಿ. ಈ ಥರ ರಿಲೇಷನ್ಸ್ ಎಲ್ಲ ಸಿಗೋದು ಅಪರೂಪ ಅಲ್ವಾ. ಹಾಗೆ ನನ್ನ ಮಗ ರಾಖಿ ಕಟ್ಟಿಸ್ಕೊಳ್ಳೋಕೆ ತುಂಬಾ ಒದ್ದಾಡ್ತಿದ್ದೆ. ಈ ಥರ ಅವನಿಗೆ ಅಕ್ಕ ತಂಗಿರು ಯಾರೂ ಇಲ್ಲ, ನನ್ನ ಅಕ್ಕನ ಮಕ್ಕಳೇ ಅವನಿಗೆ ಅಕ್ಕ ಆಗ್ತಾರೆ, ಅಂದರೆ ಕಸಿನ್ ಸಿಸ್ಟರ್ ಆಗ್ತಾರೆ. ಸೊ ಅವ್ರ ಹತ್ರನೇ ರಾಖಿ ಕಟ್ಟಿಸ್ಕೊತಾ ಇದ್ದ, ಅವನಿಗೊಂಥರ ಖುಷಿ ರಾಖಿ ಕಟ್ಟಿಸ್ಕೊಳ್ಳಲಿ. ಹಾಗೆ ಇದಾಗಿತ್ತು ಇವತ್ತಿನ ಒಂದು ವ್ಲಾಗ್. ನಿಮ್ಗೇನಾದರೂ ಈ ವ್ಲಾಗ್ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಥ್ಯಾಂಕ್ ಯು ಸಿನ್ ದ ನೆಕ್ಸ್ಟ್.